हलो वीक्षकरे नमस्कार वेलकम बैक टू स्मार्ट जर्नी इवत्तिना नम्म स्पेशल रेसिपी कोट्यादि जनर फेवरेट आगिरुवंतह चिकन बिरियानी प्रेजर कुकर हेग माडोदु अंत तोरिस्ता इदीनि पक्का अळते समेत हेळ्तीनि लास्ट वर्गू वीडियो नोडि ई वीडियो इष्ट आद्रे तप्पदे लाइक माडि निम्म फ्रेंड्स आंड फ्यामिली मेंबर्स जोतेगू सह शेर माडि फस्ट टाइम वीडियो नोड्ता इद्रे सब्सक्राइब माड्कोळ्ळि हागे पक्कदल्लिरुवंतह बेल बटन सह ಆಕ್ಟಿವೇಟ್ ಮಾಡ್ಕೊಳ್ಳಿ ಈಗ ಚಿಕನ್ ಬಿರಿಯಾನಿ ಮಾಡೋದಕ್ಕೆ ಅರ್ಧ ಕೆಜಿ ಚಿಕನ್ ತಗೊಂಡಿದ್ದೀನಿ ಈ ಚಿಕನ್ಗೆ ಉಪ್ಪು ಮತ್ತು ಅರಶಿನ ಪುಡಿ ಹಾಕಿ ನೀರಲ್ಲಿ ಚೆನ್ನಾಗಿ ವಾಶ್ ಮಾಡಿ ಆನಂತರ ನೀರೆಲ್ಲ ಹಿಂಡಿಬಿಟ್ಟು ತಗೋಬೇಕು ಈಗ ಇದು ಮ್ಯಾರಿನೇಟ್ ಮಾಡೋದಕ್ಕೆ 2 ಸ್ಪೂನು ಖಾರದ ಪುಡಿ 1 ಸ್ಪೂನು ಕೊತ್ತಂಬರಿ ಪೌಡರು 2 ಸ್ಪೂನು ಬಿರಿಯಾನಿ ಮಸಾಲ ಬಿರಿಯಾನಿ ಅಂದಮೇಲೆ ಬಿರಿಯಾನಿ ಮಸಾಲ ಇದ್ದೇ ಇರಬೇಕಲ್ವಾ ರುಚಿಗೆ ತಕ್ಕಷ್ಟು ಉಪ್ಪು 2 ಸ್ಪೂನು ಶುಂಠಿ ಬೆಳ್ಳುಳ್ಳಿ ಪೇಸ್ಟು 2 ಗ್ಲಾಸ್ ರೈಸ್ ತಗೊಂಡಿರೋದ್ರಿಂದ 2 ಸ್ಪೂನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ದೀನಿ ಈಗ ಅರ್ಧ ಸ್ಪೂನು ಅರಶಿನದ ಪುಡಿ ಅರ್ಧ ಕಪ್ಪು ಮಜ್ಜಿಗೆನ ಹಾಕ್ತಾ ಇದ್ದೀನಿ ಆ್ಯಕ್ಚುಲಿ ಮೊಸರು ಹಾಕಬೇಕು ಮೊಸರು ಇಲ್ಲ ಆಲ್ರೆಡಿ ನಾನು ಮಜ್ಜಿಗೆ ಮಾಡಿದ್ದೆ ಆದ್ದರಿಂದ ಮೊಸರಿಗೆ ಬದಲಾಗಿ ಮಜ್ಜಿಗೆ ಹಾಕ್ತಾ ಇದ್ದೀನಿ ಅರ್ಧ ನಿಂಬೆಹಣ್ಣಿನ ರಸ ಹಿಂಡಬೇಕು ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಒಂದು ಅರ್ಧ ಕಪ್ ಅಷ್ಟು ಅರ್ಧ ಕಪ್ಪಷ್ಟು ಪುದೀನ ಹಾಗೆ 5-6 ಹಸಿಮೆಣಸಿನಕಾಯಿ ಕಟ್ ಮಾಡಿರೋದು 1 ಸ್ಪೂನು ಎಣ್ಣೆ ಇದೆಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು ಈ ರೀತಿ ಮಾಡೋದ್ರಿಂದ ಮಸಾಲೆ ಎಲ್ಲ ಚಿಕನ್ಗೆ ಹಿಡ್ಕೊಂಡು ಟೇಸ್ಟಿಯಾಗಿ ರೆಡಿ ಆಗುತ್ತೆ ಇದನ್ನು ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿ ಆದಮೇಲೆ 1 ಗಂಟೆಗಳ ಕಾಲ ಮ್ಯಾರಿನೇಟ್ ಆಗೋದಕ್ಕೆ ಇಡಿ ಈಗ ಮತ್ತೊಂದು ಬೌಲ್ ತಗೊಂಡು ಅದರಲ್ಲಿ 2 ಗ್ಲಾಸ್ ಬಾಸುಮತಿ ರೈಸನ್ನು ತಗೊಳ್ತಾ ಇದ್ದೀನಿ ಬಾಸುಮತಿ ರೈಸಲ್ಲೇ ಬಿರಿಯಾನಿ ಮಾಡೋದಾದರೆ ಒಳ್ಳೆ ಕ್ವಾಲಿಟಿ ಇರುವಂತಹ ಬಾಸುಮತಿ ರೈಸ್ ತೊಗೊಂಡ್ರೆ ಬಿರಿಯಾನಿ ಟೇಸ್ಟಿಯಾಗಿ ಆಗುತ್ತೆ ಹುದುದ್ರಾಗೆ ಅದು ಇಲ್ಲ ಅಂದರೆ ಸೋನಾ ಮಸೂರಿ ರೈಸಲ್ಲೂ ಸಹ ನೀವು ಮಾಡ್ಬೋದು ಈಗ ಈ ರೈಸ್ನ ಅರ್ಧ ಗಂಟೆಗಳ ಕಾಲ ನೆನೆಯೋದಕ್ಕಿಡಿ ಗ್ಯಾಸ್ ಆನ್ ಮಾಡಿಕೊಂಡು ಅದಮೇಲೆ ಕುಕ್ಕರ್ ಇಟ್ಕೊಂಡು 3 ಸ್ಪೂನು ತುಪ್ಪ ಹಾಕ್ಕೊಳ್ಳಿ ಆನಂತರ 3 ಸ್ಪೂನು ಎಣ್ಣೆ ಹಾಕ್ಕೋಬೇಕು ಇಲ್ಲಾಂದರೆ ಎಣ್ಣೆಯಲ್ಲೂ ಸಹ ಮಾಡ್ಬೋದು ತುಪ್ಪದಲ್ಲಾದ್ರೂ ಸಹ ಮಾಡ್ಬೋದು ಇದನ್ನು ಈಗ ಬಿರಿಯಾನಿ ಮಸಾಲಾಗಳು 2 ಪಲಾವ್ ಎಲೆ 1 ಜಾಪತ್ರಿ 2 ಅನನಸುವು 2 ಮರಾಠಿ ಮೊಗ್ಗು 2 ದೊಡ್ಡ ಏಲಕ್ಕಿ 4 ಚಿಕ್ಕ ಏಲಕ್ಕಿ 6 ಲವಂಗ 10-12 ಕಾಳುಮೆಣಸು ಅರ್ಧ ಸ್ಪೂನು ಜೀರಿಗೆ 2 ಇಂಚು ಚಕ್ಕೆ ಇದೆಲ್ಲ ಹಾಕಿ ಒಂದು 30 ಸೆಕೆಂಡ್ ಫ್ರೈ ಮಾಡಬೇಕು ಈ ರೀತಿ ಮಾಡೋದ್ರಿಂದ ಇದರಲ್ಲಿ ಇರುವಂಥ ಫ್ಲೇವರು ಎಣ್ಣೆಯಲ್ಲಿ ಬಿಡುತ್ತೆ ಒಂದು 30 ಸೆಕೆಂಡ್ ಫ್ರೈ ಮಾಡಿ ಆದಮೇಲೆ 1 ಕಪ್ಪು ಈರುಳ್ಳಿ ಉದ್ದಕ್ಕೆ ಕಟ್ ಮಾಡಿರೋದು ಇದು ಹಾಕಿ ಬ್ರೌನ್ ಕಲರ್ ಬರೋವರೆಗೂ ಫ್ರೈ ಮಾಡಬೇಕು ಆನಿಯನ್ ಈ ರೀತಿ ಬ್ರೌನ್ ಆಗುವವರೆಗೂ ಫ್ರೈ ಮಾಡೋದ್ರಿಂದ ಬಿರಿಯಾನಿ ತುಂಬ ಟೇಸ್ಟಿಯಾಗಿ ಆಗುತ್ತೆ ಈ ರೀತಿ ಕಲರ್ ಚೇಂಜ್ ಆದಮೇಲೆ 1 ಗಂಟೆ ಮ್ಯಾರಿನೇಟ್ ಮಾಡುವಂತಹ ಚಿಕನ್ ಹಾಕಿ 3 ನಿಮಿಷಗಳ ಕಾಲ ಫ್ರೈ ಮಾಡಬೇಕು ಈ ರೀತಿ ಫ್ರೈ ಮಾಡೋದ್ರಿಂದ ಚಿಕನ್ನಲ್ಲಿರುವಂತಹ ನೀರೆಲ್ಲ ಬಿಡುತ್ತೆ ಮತ್ತು ಚಿಕನ್ ಪೀಸು ಗಟ್ಟಿ ಆಗುತ್ತೆ ಟೇಸ್ಟಿಯಾಗೂ ಸಹ ಆಗುತ್ತೆ ಈ ರೀತಿ ಒಂದು 3 ನಿಮಿಷ ಚೆನ್ನಾಗಿ ಫ್ರೈ ಮಾಡಿ ಮೀಡಿಯಂ ಫ್ಲೇಮಲ್ಲಿ ಆನಂತರ ಕುಕ್ಕರ್ ಮುಚ್ಚಳ ಮುಚ್ಚಿ 2 ವಿಸಿಲ್ ಹಾಕಿಸ್ಕೋಬೇಕು ಒಂದು 70-80%ವರೆಗೂ ಇದನ್ನು ಬೇಯಿಸ್ಕೋಬೇಕು ಈ ರೀತಿ ಬೇಯಿಸ್ಕೊಂಡು ಆದಮೇಲೆ ಈಗ ಇದನ್ನು ಒಂದು ಸತಿ ಚೆನ್ನಾಗಿ ಮಿಕ್ಸ್ ಮಾಡಿ ನೋಡಿ 80% ಕುಕ್ ಆಗಿದೆ ಅಷ್ಟೇ ಪೂರ್ತಿಯಾಗಿ ಕುಕ್ ಆಗಿಲ್ಲ ಇದು ಈಗ ಇದರಲ್ಲಿ ಅರ್ಧ ಗಂಟೆ ನೆನೆಸಿರುವಂತಹ ಬಾಸುಮತಿ ರೈಸ್ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು ಸ್ವಲ್ಪ ಆನಂತರ ಇದರಲ್ಲಿ 2 ಗ್ಲಾಸ್ ರೈಸ್ಗೆ 2 1/2 ಗ್ಲಾಸ್ ನೀರನ್ನು ಹಾಕ್ತಾ ಇದ್ದೀನಿ ಯಾಕಂದರೆ ಚಿಕನ್ ಬೇಯಿಸ್ಕೊಂಡಿರ್ತೀವಿ ಚಿಕನ್ನಲ್ಲೂ ಸಹ ಸ್ವಲ್ಪ ನೀರಿರುತ್ತೆ 1/2 ಗ್ಲಾಸಷ್ಟು ಆದ್ದರಿಂದ ಈಗ ರುಚಿಗೆ ತಕ್ಕಷ್ಟು ಉಪ್ಪು ಸಹ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ 1 ಗ್ಲಾಸ್ ರೈಸ್ಗೆ 1/2 ಗ್ಲಾಸ್ ನೀರು ಈ ಕ್ವಾಂಟಿಟಿಯಲ್ಲಿ ಹಾಕಿ ಕರೆಕ್ಟಾಗಿ ಆಗುತ್ತೆ ರೈಸು ಆನಂತರ 1/2 ಕಪ್ಪು ಪುದೀನ 1/2 ಕಪ್ಪು ಕೊತ್ತಂಬರಿ ಸೊಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ನಾನು ಟೋಟಲ್ ಇದಕ್ಕೆ 1/2 ಕಟ್ಟು ಪುದೀನ 1/2 ಕಟ್ಟು ಕೊತ್ತಂಬರಿ ಸೊಪ್ಪನ್ನು ಬಳಸಿದ್ದೀನಿ ಈ ರೀತಿ ಹಾಕಿದರೆ ಟೇಸ್ಟಿಯಾಗಿ ಆಗುತ್ತೆ ಬಿರಿಯಾನಿ ಚೆನ್ನಾಗಿ ಮಿಕ್ಸ್ ಮಾಡಿ ಅದು ಕುದಿಯೋದಕ್ಕೆ ಸ್ಟಾರ್ಟ್ ಆದಮೇಲೆ ಕುಕ್ಕರ್ ಮುಚ್ಚಳ ಮುಚ್ಚಿ 1 ವಿಸಿಲ್ ಹಾಕಿಸ್ಕೊಳ್ಳಿ ಆಗಲೇ ಸ್ವಲ್ಪ ಬೇಯಿಸ್ಕೊಂಡಿರೋದ್ರಿಂದ ಚಿಕನ್ನು ಬೇಗನೆ ಆಗುತ್ತೆ 1 ವಿಸಿಲ್ ಹಾಕಿಸ್ಕೊಳ್ಳಿ ಜಾಸ್ತಿ ಹಾಕ್ಸ್ಕೊಂಡ್ರೆ ಮುದ್ದೆ ಮುದ್ದೆ ಥರ ಆಗುತ್ತೆ ರೈಸ್ ಎಲ್ಲ ಈಗ 1 ವಿಸಿಲ್ ಹಾಕಿಸ್ಕೊಂಡು ಕಂಪ್ಲೀಟಾಗಿ ಪ್ರೆಸರ್ ಎಲ್ಲ ಹೋದ್ಮೇಲೆ ನಾನು ತೆಗಿತಾ ಇರೋದು ನೋಡಿ ಎಷ್ಟು ಚೆನ್ನಾಗಾಗಿದೆ ರೈಸು ಹುದುದ್ರಾಗೆ ತುಂಬ ಚೆನ್ನಾಗಿದೆ ಟೇಸ್ಟ್ ಮಾತ್ರ ಅದ್ಭುತವಾಗಿರುತ್ತೆ ನೀವು ರೆಸ್ಟೋರೆಂಟಲ್ಲಿ ಹೋಗಿ ತಿಂದರೂ ಸಹ ಇಷ್ಟು ಟೇಸ್ಟಿಯಾಗಿರೋದಿಲ್ಲ ಅಂತ ಹೇಳ್ಬೋದು ಫ್ರೆಂಡ್ಸ್ ಈಗ ಇದನ್ನು ಒಂದು ಸರ್ವಿಂಗ್ ಪ್ಲೇಟ್ಗೆ ಸರ್ವ್ ಮಾಡ್ತಾ ಇದ್ದೀನಿ ಇನ್ನೂ ಟೇಸ್ಟಿಯಾಗಿ ತಿನ್ನಬೇಕು ಇದನ್ನು ಅನ್ನೋ ಆಗಿದ್ದರೆ ಬಿರಿಯಾನಿ ಗ್ರೇವಿ ಜೊತೆಗಾದರೂ ರೈತ ಜೊತೆಗಾದರೂ ಸರ್ವ್ ಮಾಡಿ ಮನೆ ಮಂದಿಯೆಲ್ಲ ತೃಪ್ತಿಯಾಗಿ ಹ್ಯಾಪಿಯಾಗಿ ತಿಂತಾರೆ ಫ್ರೆಂಡ್ಸ್ ಕೋಟ್ಯಾದಿ ಜನರ ಅಚ್ಚುಮೆಚ್ಚಿನ ಈ ಚಿಕನ್ ಬಿರಿಯಾನಿ ನಿಮಗೂ ಸಹ ಇಷ್ಟ ಆಯಿತಾ ಬಾಯಲ್ಲಿ ನೀರು ಹೋರ್ತಾ ಇದೆಯಾ
ಹಾಗಾದರೆ ನೆಕ್ಸ್ಟ್ ಟೈಮ್ ಮಾಡಬೇಕಾದ್ರೆ ಈ ರೀತಿ ಟ್ರೈ ಮಾಡಿ ನೋಡಿ, ಹೇಗೆ ಬಂತು ಅಂತ ನನಗೆ ತಪ್ಪದೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಲೈಕ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. ಈ ರೆಸಿಪಿ ಯೂಸ್ಫುಲ್ ಆಗುತ್ತೆ ಅನ್ಸಿದ್ರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೂ ಗೊತ್ತಿರೋರಿಗೂ ಸಹ ಶೇರ್ ಮಾಡಿ. ಥ್ಯಾಂಕ್ ಯು ಫಾರ್ ವಾಚಿಂಗ್, ಥ್ಯಾಂಕ್ ಯು ಫಾರ್ ಸಪೋರ್ಟಿಂಗ್ ಮೀ, ಥ್ಯಾಂಕ್ ಯು ಆಲ್.